ಹಾಕ್ಬೋದಾ? ಹಾ ಬೈ ಹಾಕ್ಲಾ? ಪಕ್ಕ ಹಾಕ್ಲಾ? ಇರ್ಬೇಕು ಕೊಡ್ಲಾ? ಓಕೆ. ಎರಡು ದಿನದಿಂದ ಫುಲ್ ಹೆಲ್ದಿ ಹೆಲ್ದಿ ಪ್ಯಾಕೇಜ್ ಟೂರ್ ನಂಗಿದು. ಒಬ್ರು ಫೈನಲಿ ನಮ್ಮ ಮಹಿಳಾ ಗ್ರೂಪಿಗೆ ಒಬ್ಬ ಗಂಡಸು ಜೀವಿ ಬಂದಿದ್ದಾರೆ. ಆಯ್ತಾ? ಆಯ್ತು. ಇವ್ರ ಅಂಕಲ್ ಅಲ್ವಾ ನಿಮ್ದು? ಮಾಮಾ. ಮಾಮಾ ಎಲ್ಲಿದೆ ಇರುವೆ? ಓಕೆ. ದೊಡ್ಡದುಂಟಲ್ಲ ಅಲ್ಲೊಂದಿದೆ ಅಲ್ವಾ ದೊಡ್ಡದು? ಅದಕ್ಕೆ ಕೊಯ್ಯುವಾಗ ಎಂತ ಆಗ್ತದೆ ಅಂತ ಬಗ್ಗಿಸಬಹುದಾ? ಬಗ್ಗಿದವನು ಅದು ಕುಯ್ಯುವಾಗ ಬೀಳುತ್ತಲ್ಲ ಕೆಳಗೆ. ಈಗ ನೀವು ಅದು ಅದಕ್ಕೆ ಏನು ಹೇಳ್ತಾರೆ? ಅಲ್ಲ ಗಿಡ ಬಗ್ಬಹುದು. ಅದು ಬಗ್ಗಲ್ಲ ಅಲ್ಲ. ದೋಣಿಯಲ್ಲೇ ಇದು ಮಾಡೋಣ. ದೋಣಿಯಲ್ಲಿ ಇದು ಮಾಡುದು? ಹಾ ಬಗ್ಸ್ಬಹುದು ಬೇಕಾದ್ರೆ. ಅದಕ್ಕೆ ಏನು ಹೇಳ್ತಾರೆ ಹೇಳಿ ಫಸ್ಟು. ಇರುವೆ ಚಟ್ನಿ ಏನದು? ಯಾವ ಇರುವೆ? ಅದು ಕೆಂಪು ಇರುವೆ. ಕೆಂಪು ಇರುವೆ ಚಟ್ನಿ ಮಾಡ್ತಾ ಇದ್ದೀರಾ? ಅದಕ್ಕೆ ಏನು ಹೇಳ್ತಾರೆ ತುಡುವಲ್ಲಿ? ಉರಿ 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 ಚಟ್ನಿ. ಉರಿ ಚಟ್ನಿ ಓಕೆ. ತುಂಬಾ ಒಳ್ಳೇದಲ್ಲ? ಸರಿ. ಕಣ್ಣಿಗೆ ಒಳ್ಳೇದು, ಮತ್ತೆ ಕೆಮ್ಮುಗೆಲ್ಲ ಒಳ್ಳೇದು. ಅಲ್ಲ ನೈಸ್ ಒಳ್ಳೇದು ಕೆಮ್ಮುಗೆಲ್ಲ. ಹಾ ಹಾ. ನೀವು ಚಿಕ್ಕವರಿಂದ ತಿಂತಾ ಇದ್ದೀರಲ್ಲ? ಜ್ವರ ಬಂದ್ರೆ ಊಟ ಸೇರಲ್ಲ ಅಂದ್ರೆ ಅದು ಇದ್ರೆ ಊಟ ಸೇರುತ್ತೆ. ಓಕೆ. ಇವತ್ತು ತಿನ್ನೋಣ ಹಾಗಾದ್ರೆ ನಾವು ಕೂಡ. ಕತ್ತಿಯಲ್ಲಿ ಕುಯ್ದ್ರೆ ಕೆಳಗೆ ಢಮ್ ಅಂತ ಬೀಳುತ್ತಲ್ಲ? ಹಿಡ್ಕೊಳ್ಬೇಕು ಯಾರತ್ ಅಷ್ಟೇ. ಅಮ್ಮ ಹಿಡ್ಕೊಳಕ್ ಹೋದ್ರೆ ಕಚ್ಚಿಬಿಟ್ರೆ? ಇದೆ ಇದೇ ಇರುವೆ ಚಟ್ನಿ ಮಾಡೋದು ಇವಾಗ ಅಲ್ಲ. ಹೌದು ಕಚ್ಚಿತ್ ಮಾತ್ರ. ರೆಡಿ? ಓಕೆ. ಈ ಕಡೆ ಬಂದ್ರು, ಈ ಕಡೆ ಬನ್ನಿ. ಓ ದೂರ ಅಮ್ಮ ಬಿಚ್ಕೊಂಟು ಬಿಚ್ಕೊಂಟು. ಹುಳಿ ಹುಳಿ ಚೆನ್ನಾಗಿದೆ, ತಿನ್ಬೋದು ಹಾಗಾದ್ರೆ. ಕೆಮ್ಮು ಎಲ್ಲ ಉಂಟಲ್ಲ ಕೆಮ್ಮೆಲ್ಲ ಹೋಗುತ್ತಲ್ಲ? ಇಲ್ಲ ಮೊಟ್ಟೆ ಎಲ್ಲ ತಿನ್ಬೇಕು. ಇದ್ರ ಮೊಟ್ಟೆ ಇಲ್ಲಿದೆ ಇಲ್ಲೋಡಿ. ತಿನ್ಲ ಇದು ಪಕ್ಕನ ಇದ್ದಿಲ್ಲ. ನಿಮಗ್ ಗೊತ್ತಾಗ್ತಾ ಇದೆಯಾ ನಾನು ಏನ್ ತಿಂತ ಇದೀನಿ ಅಂತ? ಇರುವೆ. ಆಯ್ತಾ? ತಕೊಳ್ಳಾ? ತಿನ್ಬಹುದು, ಒಳ್ಳೆ ಟೇಸ್ಟ್ ಇದೆ. ಇರುವೆ ಕೊಡ್ಲಾ? ಓಕೆ. ಶರಣ್ಯಂಗೆ ಒಂದು ಇರುವೆ ಬೇಕಂತೆ. ಶರಣ್ಯ ಅಲ್ವಾ ನೋಡಿ ಇಲ್ಲಿದೆ ನೋಡು. ಯಾಕ ತಿನ್ಬೋದಂತೆ, ಎಲ್ಲರೂ ತಿಂದಿದ್ದಾರೆ. ಆಯ್ತಾ? ವರ್ಷಾನುಗಟ್ಲೆಯಿಂದ ತಿನ್ಕೊಂಡ್ ಬಂದಿದ್ದಾರೆ. ಆಕ್ಚುಲಿ ಈ ಇರುವೆ ಚಟ್ನಿ ಬಗ್ಗೆ ನಾನು ತುಂಬಾ ಕೇಳಿದ್ದೀನಿ. ಇವತ್ತು ಫಸ್ಟ್ ಟೈಮ್ ತಿಂತಾರದು. ಉಷಾಕನ್ ಮನೆಗೆ ಬಂದು ಸಾಕಷ್ಟು ಹೊಸ ಅನುಭವಗಳಾಗಿದೆ. ಯಾರು ನಾನು ತಿಂದೆ ಎರಡು ಮೂರು, ಹುಳಿ ಹುಳಿ ಇದೆ, ಏನು ಅನ್ಸಲ್ಲ, ಆರಾಮ್ಸಿ ತಿನ್ಬೋದು. ಅಮ್ಮ ಇದೆಯಾ ಅಲ್ಲಿ? ಕಚ್ಚ. ಹಾ ಒಂದು ನಿಮಿಷ ಹಂಗೆ ಹಿಡ್ಕ. ಮೊಟ್ಟೆ ಇನ್ನು ನಾನು ಈ ಇರುವೆನ್ ಬಿಡೋದಿಲ್ಲ. ನಾನು ನಾನು ತಿಂತಾ ಇರ್ತೀನಿ. ಯಾಕೆ ಗೊತ್ತಾ? ನನಗೆ ಸ್ವಲ್ಪ ಕೆಮ್ಮು ಜಾಸ್ತಿ ಆಗೋದು. ಆಯ್ತಾ? ಆಮೇಲೆ ಲ್ಯಾಪ್ಟಾಪು ಅದೆಲ್ಲ ಜಾಸ್ತಿ ನೋಡ್ತೀನಿ. ತೋರಿಸಿ ಇಲ್ಲಿ ಬನ್ನಿ ತೋರಿಸಿ. ಇದಮ್ಮ ಇವಾಗೇನು ಇದ್ರಲ್ಲಿ ಮಾಡ್ಬೋದಾ? ಎಂತ ಇಲ್ಲಲ್ಲ. ಇಲ್ಲ ಇಜ್ಜಿ ಇಜ್ಜಿ ಇಜ್ಜಿ. ಹಾಂ ಹಾಂ ಹಂಗೆ ಮಾಡಿ
ಬಾಂಡಲೆಗೆ ಹಾಕೋದು ಆ ಖಾರಕ್ಕೆ ಅದು ಅದು ಆಕ್ಚುಲಿ ಇದು ಚಟ್ನಿ ಹುಡಿ ಕಷ್ಟ ಇದೆ ಅಷ್ಟು ಈಸಿ ಇಲ್ಲ ಇದು ಇದನ್ನು ನಾವು ಮತ್ತೆ ಬೇಕಾದ್ರೆ ತಿನ್ಬಹುದು ತೆಗೆದು ಇವ್ರದ್ದು ನೋಡಿ ಇವ್ರದ್ದು ಮಾವಿನಕಾಯಿ ಪ್ಲಸ್ ಆ ಖಾರದ ಪುಡಿ ಚಟ್ನಿ ಚಟ್ನಿಗಂತ ಮಾಡಿದ್ದು ನೋಡುವ ಇನ್ನೊಂದೆರಡು ತಿನ್ನಲ್ಲ ಅಯ್ಯೋ ಒಂದು ಹಿಡಿದ್ರೆ ಎಲ್ಲ ಮೈ ಮೇಲೆ ಹತ್ತತೆ ಕಚ್ಚುತ್ತೆ ಚೆನ್ನಾಗಿ ಅಲ್ಲ ಮನುಷ್ಯನ ಜೀವನ ಹೆಂಗಲ್ಲ ಕೆಲವರಿಗೆಲ್ಲ ಅನಿಸ್ಬೋದು ಏನ್ ಇವ್ರು ಇರುವೆ ಎಲ್ಲ ತಿಂತಾರೆ ಅಂತ ಆಯ್ತಾ ಆದ್ರೆ ಇಲ್ಲ ಚೀನಾ ಅಂತಲ್ಲ ಆಯ್ತಾ ಇದೇನು ಹೊಸದಲ್ಲ ಆಲ್ರೆಡಿ ಮಾಡಿರೋದನ್ನ ನಾವು ಇವಾಗ ಮಾಡ್ತಾರದು ಅಷ್ಟೆ ಆಯ್ತಾ ಏನಾಗ್ತಾ ಇದೆ ಅಂಕಲ್ ಚಡ್ಡಿ ಹಾಕಿದಾರ ಚಡ್ಡಿ ಹಾಕಿದಾರಲ್ಲ ಚಡ್ಡಿ ಹಾಕಿದಾರಲ್ಲ ಇದಕ್ಕೆ ಹಾ ಸರಿ ಹಂಗಾದ್ರೆ ಓಕೆ ಆಯ್ತಾ ಉಷಾ ಡನ್ ಎಲ್ಲರಿಗೂ ದೊಡ್ಡ ಚಪ್ಪಾಳೆ ಒಂದು ಹಾಕಿ ಕ್ಲಾಪ್ ನೀವೇ ಹಾಕೊಳ್ಳಿ ಎಲ್ಲ ಕ್ಲಾಪ್ ಗ್ರೇಟ್ ಹೇ ನನಗೇನಿಲ್ಲ ಗುಡ್ ಬೆಳಿಗ್ಗೆ ನೀವು ಮನ್ಸು ಮಾಡಿದ್ದಕ್ಕೆ ಆಯ್ತು ನೋಡು ಕೆಲಸ ಅಲ್ವಾ ಇದು ಅದೇ ಆಕ್ಚುಲಿ ಇದು ಒಣ ಮರ ಒಣಗೋಗಿತ್ತು ಸೌದೆಗೆ ಯೂಸ್ ಮಾಡ್ತಾ ಇದ್ದಾರೆ ಆಯ್ತಾ ಗ್ರೇಟ್ ಆಯ್ತಾ ನೀನು ತಿಂದಿಯಾ ಇದು ಮುಂಚೆ ತಿಂದಿಯಾ ನೀನು ಹೇಗೆ ಅನ್ಸುತ್ತೆ ಅಲ್ವಾ ಫ್ರೈ ಮಾಡಿ ತಿನ್ಬೇಕಲ್ಲ ನಾನು ಎರಡು ಮೂರು ತಿಂದೆ ಅಲ್ವಾ ಒಳ್ಳೆ ಚಟ್ನಿಯಾ ಇದನ್ನು ರುಬ್ಬೇಕಲ್ಲ ಹಿಂಗೆ ತಿನ್ನೋದು ಆಹಾ ಟೇಸ್ಟ್ ಓಹೋ ಒಳ್ಳೇದದು ಕೆಮ್ಮಿ ಖಾರ ಅಲ್ವಾ ಒಳ್ಳೆಯದಲ್ಲ ಟೇಸ್ಟು ಯಾವುದು ಬೇಡ ಅದು ಒಳ್ಳೇದು ಎಂತ ಗೊತ್ತಾ ಈ ಇದು ಜ್ವರ ಇರುತ್ತಲ್ಲ ಎಂತ ಟೈಫಾಯ್ಡ್ ಟೈಫಾಯ್ಡಿಗೆಲ್ಲ ಒಳ್ಳೇದು ಅಲ್ಲ ಎಸ್ಪೆಷಲಿ ಈಗ ಈ ಗಂಟ್ಲು ನೋವು ಅವಾಗ ಅವಾಗ ಶೀತ ಆಗೋದು ಅವರಿಗೆಲ್ಲ ಬೆಸ್ಟ್ ಅಲ್ಲ ಒಂದನ್ನ ತಿಂದು ಇನ್ನೊಂದು ಬದುಕ್ತಾ ಇದೆ ಅದೇ ಪ್ರಕೃತಿಯ ನಿಯಮ ಅಷ್ಟೇ ಏನು ಮಾಡೋಕ್ಕಾಗೋದಿಲ್ಲ ತಿಂದ್ರೆ ಕುಡಿದ್ರೆ ಒಳ್ಳೇದು ಅಂದ್ರೆ ನಾನು ಖಂಡಿತ ಮಾಡ್ತೀನಿ ಈಗ ಮೆಣಸೆಲ್ಲ ಹಾಕೋದು ಅದಕ್ಕೆ ಖಾರ ಇತ್ತಲ್ಲ ಆಲ್ರೆಡಿ ಅದು ಹೌದು ಇದು ನನ್ನ ಮುಖನು ಅದೇ ನನ್ನ ಮುಖನು ಹಂಗೆ ನಾವು ಮುಖಕ್ಕೆಲ್ಲ ಬೇರೆ ಕೊಡೋದಿಲ್ಲ ಓಕೆ ಚಟ್ನಿ ರೆಡಿ ಸೊ ಇರುವೆ ಚಟ್ನಿ ತಿಂದಾಯ್ತು ನನ್ನ ಇರುವೆ ತಿಂದಾಯ್ತು ಇವಾಗ ಚಟ್ನಿ ಗಂಜಿ ಬೇಕು ಗಂಜಿ ಇಲ್ಲ ಅಂದ್ರೆ ಹಂಗೆ ತಿನ್ಬೇಕು ವಾವ್ ನೀರು ಬಾರ್ದು ಚಪ್ಪ ಒಳ್ಳೇದೇ ಅಮ್ಮ ಬಿಸಿ ಬಿಸಿ ಅನ್ನ ಮತ್ತೆ ಗಂಜಿ ಚೂರು ಮಾಡು ನೋಡಿ ಗೊತ್ತಾಗಲ್ಲ ಗೊತ್ತಾಗಲ್ಲ ಏನಂತ ಇಲ್ಲ ಅದೆಲ್ಲ ಹಾಗೆ ಕಮ್ಮಿ ಆಯ್ತಲ್ಲ ಎಷ್ಟು ಸಿಕ್ಕಿರೋದೆ ಪುಣ್ಯ ಅಲ್ವಾ ಹಾ ನಾ ತಿಂತೆ ಯಾಕಂದ್ರೆ ಇದ್ರಲ್ಲಿ ಕಪ್ಪ ಕಪ್ಪ ಎಲ್ಲ ತೆಗಿಯತ್ತಂತೆ ಅಲ್ಲ ಇಲ್ಲಿ ಇದ್ದದ್ದು ಇಲ್ಲ ತೆಗಿಯತ್ತಲ್ಲ ಅದೇ ನೋಡು ತಿನ್ನುವಾಗ್ಲೇ ನಮ್ಗೆ ಗೊತ್ತಾಗ್ತದೆ ಎರಡು ದಿನದಿಂದ ಫುಲ್ ಹೆಲ್ದಿ ಹೆಲ್ದಿ ಪ್ಯಾಕೇಜ್ ಟೂರ್ ನಂಗಿದು ಹೆಲ್ದಿ ಪ್ಯಾಕೇಜ್ ಟೂರ್ ಹೆಲ್ದಿ ಬೆವರೆಲ್ಲ ಇಳಿದು ಹೋಯ್ತು ಒಳ್ಳೇದಲ್ಲ ಒಳ್ಳೆ ಎಕ್ಸಸೈಸ್ ಆಯ್ತು ಇನ್ನು ಊಟ ಮಾಡುವಲ್ಲ ತಿನ್ನಲಿಲ್ಲ ಬೆಳಿಗ್ಗೆ ತನಕ ಅಕ್ಕ ಅಮ್ಮನಿಗೂ ತಿನ್ಸ್ಬೇಕು ನೆಕ್ಸ್ಟ್ ಅವ್ರು ತಿನ್ನಲ್ಲ ನಾವು ಮಾಡುವ ಎನ್ನಾರ್ಪುರದಲ್ಲಿ ಚಟ್ನಿ ಎನ್ನಾರ್ಪುರದಲ್ಲಿ ಅದೇ ಇರುವೆ ಆಗ್ಬೇಕು ಬೇರೆ ಇರುವೆ ಹಾಕಂಗಿಲ್ಲ ಒಂದು ಕೇಳ್ಬೇಕಂತ ಇದ್ದೆ
ಬೇರೆ ಇರುವೆ ಹಾಕಂಗಿಲ್ಲ ಅಲ್ಲ, ಹಾಕಿದ್ರೆ ಇದೇ ಇರುವೆ ಹಾಕ್ಬೇಕು. ಇದೇ ಇರುವೆ ಎಲ್ಲೋಯ್ತದ ಹೋಯ್ತು. ಅದಕ್ಕೆ ಎಂತ ಹೇಳ್ತಾರೆ ಅಲ್ಲಿ, ಚಿಗ್ಲಿಯ ಚಿಗ್ಲಿ ಅಂತಾರೆ ಕೆಲವರು. ಅದೇ ಅದೇ ನೈಸ್, ಚೆನ್ನಾಗಿದೆ ಚಟ್ನಿ. ಕಪ್ಪಿರುವೆಲ್ಲ ಹಾಕಂಗಿಲ್ಲ ಅಲ್ಲ. ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗೋಣ, ಒಂದು ಸ್ಮಾಲ್ ಟ್ರಿಪ್ ಮಾಡಿಸೋಣ. ಎಂಥದ್ದೇನಿಲ್ಲ, ಪ್ಲ್ಯಾನ್ ಇತ್ತು ಅವರಿಗೆ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ಬೇಕು, ಉಜ್ಜಿರೆಯಲ್ಲಿ ಬೇರೆ ಬೇರೆ ಪ್ಲೇಸ್ ಇದೆ ಅಲ್ಲೆಲ್ಲ ಕರ್ಕೊಂಡು ಹೋಗ್ಬೇಕು ಅಂತ. ಬಟ್ ನಾನು ತುಂಬ ಕಡಿಮೆ ಟೈಮಿಗೆ ಬಂದಿರೋದು. ನೋಡಿ ಬೇವ್ರೆ ಹೆಂಗೆ ಇಳಿತಾ ಇದೆ ಅಂದರೆ, ಕೆನ್ ಯು ಸಿ ದಿಸ್, ಕೆನ್ ಯು ಸಿ, ಆಯಿತಾ? ಹ್ಞೂ, ಥ್ಯಾಂಕ್ ಯು ಮೋಕ್ಷಿತಾ, ಥ್ಯಾಂಕ್ ಯು ಸೋ ಮಚ್. ವೆಲ್ಕಮ್. ಯಸ್, ಶರಣ್ಯ ಒಂದು ಆಫರ್ ಮಾಡ್ತಾ ಇದ್ದಾಳೆ, ಇದು ಪೆಪ್ಸಿ. ಈಗ ಇದು ಹಿಡ್ಕೊ, ಈಗ ಕೈಯಲ್ಲಿ ನ್ಯಾಚುರಲ್ ಒಂದಿದೆ, ಈಗ ನಾನು ಯಾವ್ದು ಕುಡಿಬಹುದು? ವಾಟ್ ಡು ಥಿಂಕ್? ಯಾವ್ದು ಕುಡಿಬಹುದು? ಅವಳು ಹೇಳಿದ್ ನೋಡಿ, ಎರಡು ಸಹ ಕುಡಿಬೇಕಂತೆ. ಆಯ್ತಾ? ಹಾ, ಸಾರಿ, ಐ ಆಮ್ ವೆರಿ ಸಾರಿ ಶರಣ್ಯ. ಇದು ಇರುವಾಗ ನಾನು ಅದು ಮುಟ್ಟದೇ ಇಲ್ಲ, ಆಪ್ಷನ್ ಇಲ್ಲ. ಕುಡಿಲೇಬೇಕಂದ್ರೆ ಕುಡಿತೀನಿ. ಮೋಕ್ಷಿತ ಎಷ್ಟು ಚೆನ್ನಾಗಿ ಮಾಡಿದಾಳೆ, ಅದರಲ್ಲಿ ಕಾಮಕಸ್ತೂರಿ ಬೀಜ ಇದೆ, ಆಮೇಲೆ ಸ್ವಲ್ಪ ಪುದೀನ ಹಾಕಿದೆಯಲ್ಲ, ಸ್ವಲ್ಪ ಪುದೀನ ಹಾಕಿದಾಳೆ. ಹೌದು, ಚಟ್ನಿ ಹಾಕೊಂಡ್ರ? ಎಲ್ಲಿದೆ ಚಟ್ನಿ? ತಿಂದಾಯ್ತಾ? ಓಕೆ, ಹಾ, ಧನ್ಯವಾದಗಳು. ತುಂಬ ರುಚಿಕರವಾದ ಚಟ್ನಿ ಮಾಡಿಕೊಟ್ಟಿದ್ದೀರಾ, ಅದು ಅದ್ಭುತದಲ್ಲಿ ಅದ್ಭುತ. ಇರುವೆ ಚಟ್ನಿ ನನ್ನ ಲೈಫಲ್ಲಿ ತಿಂದಿರಲಿಲ್ಲ. ಆಯ್ತಾ, ಇವತ್ತು ತಿನ್ನೋ ಅವಕಾಶ ಸಿಕ್ತು. ಹೌದು, ಇರುವೆ ಥರ ಆಗ್ಬೇಕು, ಕರೆಕ್ಟ್ ಅಲ್ಲ? ಟಿಂಗ್ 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 ಅಂತ. ಆಮೇಲೆ ನಾನು ಅವಳು ಪ್ಲ್ಯಾನ್ ಮಾಡಿದ್ವಿ ಎನ್ ಆರ್ ಪುರದಲ್ಲಿ ಇರುವೆ ಚಟ್ನಿ ಮಾಡೋಣ ಅಂತ. ಅಂದರೆ ಎಲ್ಲ ಇರುವೆ ಹಾಕಂಗಿಲ್ಲ ಅಂತೆ, ನಾವು ಪ್ಲ್ಯಾನ್ ಮಾಡಿದ್ದು ಕಪ್ಪು ಇರುವೆ ಅದೆಲ್ಲ ಇರುತ್ತಲ್ಲ, ಅದಾಗಲ್ಲ, ಅದು ಹಾಕಬಾರ್ದಲ್ಲ. ತಿಂದ್ರೆ ಒಳ್ಳೇದಂತೆ ಅದು, ಕಪ್ಪಿರುವೆ ಅದು ಒಳ್ಳೇದಾ? ಒಳ್ಳೇದಾದ್ರೆ ನಾವೆಲ್ಲ ತಿಂತೇವೆ. ನಾವು ತಿನ್ಲಿಲ್ಲ ಅದಕ್ಕೆ. ಊಟ ತಿನ್ನುವ ಒಬ್ಬೊಬ್ರು ಊಟ ಮಾಡದೆ ಇಲ್ಲಿ ಸರೋಜಕ್ಕೆ ಎಲ್ಲ. ಓಕೆ, ಊಟ ಮಾಡ್ಕೊಳ್ಳೋಣ ಅಲ್ಲ, ಫುಲ್ ಚಾರ್ಜ್ ಆಗಿದೆಯಲ್ಲ. ಯಾವ್ದು ಒಣ ಮೀನು? ಓಕೆ, ಇಷ್ಟು ಕಷ್ಟಪಟ್ಟು ಮಾಡಿರೋದು ಉಷಾ ಅಂಡ್ ಅವ್ರ ಅಮ್ಮನಿಗೆ. ಹಲೋ, ಎಲ್ಲಿ ಯಾರು ಇವ್ರಾ? ಓಕೆ, ಹಾ ಹಾ, ಊಟ ಮಾಡುವ ಬನ್ನಿ. ಚಿಲ್ಲಿ ಮಾಡಿ ಪಲ್ಲಿ ಕೊಡೋಣ. ಓಕೆ, ಮತ್ತೆ ಬಂತು ಅಣ್ಣ, ಮತ್ತೆ ತಗೊಂಡು ಬಂದ್ರು ಉಷಾ ಅಕ್ಕನ ದೊಡ್ಡಕ್ಕ. ತಿಣಿಮಿಣಿ ಅಮ್ಮ, ಇದರಲ್ಲಿ ಕ್ಲೀನ್ ಮಾಡ್ಬೇಕಾ? ಇಲ್ಲ ನೋಡು, ಮಾಡ್ಬೇಕಾ? ಹಿಂಗೆ ಕ್ಲೀನ್ ಮಾಡೋಣ. ಇಷ್ಟು ಸಿಕ್ತಲ್ಲ ನಿಮಗೆ ಪುಣ್ಯ, ಇಷ್ಟು ಸಿಕ್ತು ನೋಡಿ. ಮತ್ತೆ ಇತ್ತಾ? ಅದೇ ಅಂಕಲ್ ಕೇಳ್ತಿದ್ದಾರೆ, ಅದೇ ಅಂಕಲ್ ಹೇಳಿದೆ ಅಂತ ಗೊತ್ತಾ, ಇದನ್ನ ಇಟ್ಕೊಂಡ್ರೆ ಕ್ಲೀನ್ ಮಾಡಕ್ಕಾಗಲ್ಲ, ಇದು ಶೋ ಮಾಡ್ಲಿಕ್ಕೆ ನಾವ್ ಇಟ್ಕೊಳ್ಳೋದಷ್ಟೇ. ಆಯ್ತು, ಲಾನ ನಮಗೆ ಇವರು ಗ್ರೂಪ. ಓ ಹಂಗೆ, ಓಕೆ, ಇವರು ಗ್ರೂಪ್. ಎಲ್ಲೋ ಇದೀನಿ ನಾನು ಶರಣ್ಯ. ಕಾ ಇದ್ದ ಮನೆಗೆ ಬೀಸನಿಗೆ ಯಾತ ಕಾಕು ಸುಕಂದಯ್ಯ,
ಒಲ ಹೊರಗ ಹೆಂಗೆ ಕೂಸು ಕಂದಯ್ಯ ಒಲ ಹೊರಗ ಆಡಿದರೆ ಬೀಸನಿಗೆ ಗಾಳಿ ಸುಲಿದ ಬೀಸನಿಗೆ ಕರ ತಲಿದ ರಾಗಿ ಬೀಸುದು ಅದ ಬದ್ದಿ ಹೇಳ್ಕೊಂಡು ಅವಳು ಶ್ಲೋಕ ಎಲ್ಲ ಶ್ಲೋಕ ಎಲ್ಲ ಒರ್ಜಿನಲ್ ಹೇಳಿ ಡೂಪ್ಲಿಕೇಟ್ ಎಲ್ಲ ಹೇಳಕ್ ಹೌದು ಹೌದು ಇವರೆಲ್ಲ ಮಂಗ ಮಾಡುದು ಈ ಪಾಪ ಎಲ್ಲರಿಗೂ ಔಷಧಿ ಇಲ್ಲಿ ಅಕ್ಕ ಓ ಇದ್ದಾರೆ ಹಚ್ಚಿರಾ ಕೂತ್ಕೊಂಡೆ ಕಣ್ಣು ಮುಚ್ಚು ಯಾವುದು ಫಸ್ಟ್ ಇದು ಇಲ್ಲಲ್ಲ ಇದ್ರಲ್ಲಿ ಇದ್ದ ಇಲ್ಲಲ್ಲ ಇಲ್ಲಿ ಹೇಳಿ ಎಲ್ಲ ಇಲ್ಲ ಓಕೆ ಇದು ಉತ್ತುತ್ತಿ ಬೀಜವನ್ನ ತೆಯ್ದು ಅದರ ರಸ ಹಚ್ತಾರದು ಕಣ್ಣು ಉರಿಪುನತ್ತವ ಕಣ್ಣು ಕುರಿ ಸಾಕು ಎತ್ತಾಡು ಕಣ್ಣು ಓಪನ್ ಮಾಡ್ಲಾ ಗುಲ್ಲಾಡಲ್ಪ ಅದೇ ಗುಲ್ಲಾಡು ಓಕೆ ಅಂಡ್ ಬಿಸಾರ್ ರೆಡಿ ಮಡಕೆ ಆಕ್ಚುಲಿ ಇಲ್ಲಿ ಅಟ್ರಾಕ್ಷನ್ ಏನಂದ್ರೆ ಮಡಕೆನೆ ಅಲ್ಲ ತೆಂಗಿನ ಹಾಲು ಹಾಕಿ ಮಾಡಿರೋದಲ್ಲ ಉಷಾ ಆಯ್ತಾ ಕಬ್ಬಣ ಬಿಸಿ ಆಯ್ತು ಇದರಲ್ಲಿ ಸಾರಿ ಹಂಗೆ ಇಟ್ಟು ಬಿಡ್ಬೇಕಾ ಇಲ್ಲ ತೆಗಿಬೇಕಾ ಅಲ್ಲ ಏನೋ ಕಾನ್ಸೆಪ್ಟ್ ಇದೆ ಅಂಬೆಗೆ ಮಾತ್ರ ಹೌದು ಸಾರಿಗೆಲ್ಲ ಹಲೋ ಅದೇ ಎಲ್ಲರೂ ರೆಡಿನಾ ಅವಳಿಲ್ಲಿ ಶರಣ್ಯ ಓಕೆ ನೋ ಪ್ರಾಬ್ಲಮ್ ಮರೆತಿ ಶರಣ್ಯ ಫುಲ್ ಜೋಶಲ್ಲಿ ಬಂದಿದ್ದಾಳೆ ಶರಣ್ಯ ನಿಧಾನ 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 ಓಕೆ ಹಾಂ ಚಲೋ ಖುಷಿ ಅಲ್ಲ ಮಕ್ಕಳಿಗೆ ಈ ಖುಷಿಗೋಸ್ಕರನೇ ಕರ್ಕೊಂಡು ಹೋಗ್ತಾರ ಅದು ನಮ್ಮ ಸೋಮನ್ ದಡ್ಕ ದಿಡುಪ್ಪಿಗೆ ಹೋಗೋ ದಾರಿ ಹೋದ್ಸಲ ಬಂದಿದ್ವಿ ಆದ್ರೆ ಇಲ್ಲೇ ಉಷಾಕನ್ ಮನೆ ಅಂತ ಗೊತ್ತಿರ್ಲಿಲ್ಲ ಆಮೇಲೆ ಗೊತ್ತಾಯ್ತು ದಿಶಾ ಫುಡ್ ಕಾರ್ನರ್ ಯಾರು ಚೂಸ್ ಮಾಡಿದ್ದು ಹೌದು ದಿಶಾ ಫುಡ್ ಕಾರ್ನರ್ ಯಾರು ನೀವಾ ಓಕೆಯಾ ಓಕೆ ಅಲ್ಲ ಸೂಪಿಂದ ಆರಂಭ ನಿನ್ನ ಫೇವ್ರೇಟ್ ಚಂದಿದೆ ಪಾಸ್ ಪಾಸ್ ಮಾಡು ಅಲ್ಲಿದೆಯಾ ಓಕೆ ಇದು ಆಕ್ಚುಲಿ ಟೈಟಾನಿಕ್ ಶಿಪ್ ಸೊ ಇದೇನಾ ಟೈಟಾನಿಕ್ ಸ್ಪೆಷಲ್ ಬಿಕಾಸ್ ಆಫ್ ಅಂಬ್ರೆಲ್ಲ ಯಾಕಂದ್ರೆ ಇದು ಸ್ವಲ್ಪ ಅಂಬ್ರೆಲ್ಲ ಅಂತ ಹೇಳಿದ್ರೆ ಹಿಂಗ್ ಗೊತ್ತಾ ನೀರಾಗಿರುತ್ತಲ್ಲ ನೀರಾದ ನಂತರ ಈ ಸ್ಟ್ರಾ ಇದೆ ಅದ್ರಲ್ಲಿ ಕುಡಿಲಿಕ್ಕೆ ಅದಕ್ಕೆ ಓಯ್ ಎಂಜಾಯ್ ಮಾಡಿದ್ರಾ ಓಕೆ ಸರಿ ಮನೆಗೆ ಹೋಗೋಣ ಈಗ ಹದಿನಾಲ್ಕ ದೇವ್ರೆ ಒಂದು ಆಟೋಲಿ 14 ಜನ ಬಂದಿದೀವಿ ಈ ಆಟೋಲಿ ಪರವಾಗಿಲ್ಲ ನಿಜ ತುಂಬಿಕೊಂಡು ಅದರಲ್ಲಿ ಸ್ವಲ್ಪ ದಪ್ಪ ಇರೋರು ತೆಳ್ಳಗಿರೋರೆಲ್ಲ ಇದ್ರು ಮಕ್ಕಳೆಲ್ಲ ಸೇರಿಸಿ ಅಲ್ವಾ ಡನ್ ಓಕೆ ಗುಡ್ ನೈಟ್ ಗುಡ್ ನೈಟ್ ಗುಡ್ ನೈಟ್ ಮತ್ತೆಂತ ಬೇಡ ಗುಡ್ ನೈಟ್ ಆಗ ಗುಡ್ ನೈಟ್ ಗುಡ್ ನೈಟ್ ಮಾಡಿ ಹೀಗೆ ಹೀಗೆ ಹೀಗೆ
ಗುಡ್ ನೈಟ್. ಹಾ, ನಾಳೆ ಬೆಳಿಗ್ಗೆ ನೀವೆಲ್ಲ ಮಲಗಿರ್ತೀರಾ, ನಾನು ಗಡಿಬಿಡಿಯಲ್ಲಿ ಹೋಗ್ತಾ ಇರ್ತೀನಿ, ಸೊ ಸಿಗಲ್ಲ ನಾವು ಮತ್ತೆ, ಅದಕ್ಕೆ ಸದ್ಯಕ್ಕೆ ಬಾಯ್. ಓಕೆನಾ? ಎಲ್ಲ ಚೆನ್ನಾಗಿ ಓದ್ ಓಕೆ, ಎಲ್ಲರೂ ಚೆನ್ನಾಗಿ ಓದ್ಕೋಬೇಕು. Oh no!